ಎಲ್ರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಈ ಬಣ್ಣದ ಹಬ್ಬ ಆಡ್ತೀವಿ, ಇದನ್ನ ಯಾಕೆ ಆಡ್ತೀವಿ, ಇದರಿಂದ ಏನಿದು ಕಾರಣ, ಯಾಕೆ, ಏನು ಅಂತ ಅಂತ ಹುಡುಕಿದಾಗ ಸ್ವಲ್ಪ ಏನೋ ಒಂದು ಗೊತ್ತಾಯ್ತು. ನಮ್ಮಲ್ಲಿರೋ ನೆಗೆಟಿವಿಟಿ ಅಂದ್ರೆ ನಮ್ಮಲ್ಲಿರೋ ಕೆಟ್ಟತನ ಎಲ್ಲ ಸುಟ್ಟಾಕಿ ಒಳ್ಳೆ ಕಲರ್ಫುಲ್ ಲೈಫ್ ಆಗಿ ಕಲರ್ಫುಲ್ ಆಗಿ ಚೆನ್ನಾಗಿರ್ಲಿಲ್ಲ ಅಂತಂದು ಈ ಹಬ್ಬನ ಸೆಲೆಬ್ರೇಟ್ ಮಾಡೋದು. ತುಂಬಾ ರೀಸನ್ಗಳು ಈ ಹಬ್ಬ ಸೆಲೆಬ್ರೇಟ್ ಮಾಡಕ್ಕೆ. ಈ ನೇಚರ್ ಎಷ್ಟು ಕಲರ್ಫುಲ್ ಇದೆಯಲ್ಲ, ನಮ್ಮ ಲೈಫನ್ನು ಅಷ್ಟೇ ಕಲರ್ಫುಲ್ ಆಗಿ ಪೀಸ್ಫುಲ್ ಆಗಿರ್ಲಿಲ್ಲ ಅಂತ ಅಂದು ಈ ಹಬ್ಬ ಇರೋದು. ನಾವು ಅಷ್ಟೇ ಚೆನ್ನಾಗಿ ಇರೋಣ. ಈಗ ಹೆಂಗ್ ಆಡ್ತಾರೆ ಅಂದ್ರೆ ಈ ಹೋಳಿ ಹಬ್ಬನ ಬೆಂಗಳೂರಿಗೆ ಬಂದ ಮೇಲೆ ಅಂತ ಓಡಾಡೋದು ಬಿಟ್ಬಿಟ್ಟಿದೀವಿ. ಏನೋ ಮಾಡಕ್ಕಲ್ಲ, ಇಲ್ಲಿ ಬರೀ ಟ್ರಾಫಿಕ್ ಅದು ಇದು ಇಲ್ಲಿ ಸಿಗಿಬಿಟ್ಟು ಹೋಳಿ ಎಲ್ಲ ಯಾವ ಹಬ್ಬನೂ ಮಾಡ್ತಾ ಇಲ್ಲ. ಬೆಂಗಳೂರಿಗೆ ಬಂದು ಊರಲ್ಲಿದ್ರೆ ಮಾತ್ರ ಹಬ್ಬಗಳು ಹರಿದಿನಗಳು ಎಲ್ಲ ಇರ್ತವೆ. ಈ ಬೆಂಗಳೂರಲ್ಲಿ ಹೋಳಿ ನಮ್ಮ ಜೀವನನ ಹೋಳಾಗಿ ಹೋಗಿದೆ. ಊರಲ್ಲಿದ್ರೆ ಎಷ್ಟು ಚಂದ ಇರ್ಬೇಕಾದ್ರೆ ಎಷ್ಟು ಚಂದ. ಪ್ರತಿ ವರ್ಷ ಈ ಹಬ್ಬ ಬಂತಂದ್ರೆ ಎಲ್ಲ ಅದರಲ್ಲಿ ಬೇರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೇಳಿದ್ರ ಡಂಬರ್ ಎಲ್ಲ ಹಾಕ್ತಾರೆ ಈ ಹಬ್ಬಕ್ಕೆ. ಡಂಬಾರು ಮೊಟ್ಟೆ ಹೊಡೆಯೋದು, ಡಂಬಾರ್ ಎಣ್ಣೆ ಹಾಕೋದು, ಪೇಂಟು, ಏಷ್ಯನ್ ಪೇಂಟು ಅವನು ಬಿಡ್ತಿದ್ದ ಮಕ್ಕಳು ಎಲ್ಲ ತರ ಹಾಕೋದು. ಏಷ್ಯನ್ ಪೇಂಟು ಅದು ಇದು ಯಾವುದು ಸಿಕ್ಕಿದ್ದೆಲ್ಲ ಆಯಿಲ್ ಹಾಕಿ ಬರೋದೆಲ್ಲ ಹಾಕಿ ತಲೆನೆಲ್ಲ ಗಬ್ಬೆಬ್ಸಿ ಬರೋದೆಲ್ಲ ಹಾಕಿ ಬಾಡಿನೆಲ್ಲ ಗಬ್ಬೆಬ್ಸಿ ಬಿಡ್ತಿದ್ರು ಮಕ್ಕಳು. ಅದ್ರಲ್ಲಿ ನಮ್ದು ಉತ್ತರ ಕನ್ನಡದಲ್ಲಿ ಮುಕ್ಳಾರೆ ಬಿಸಿಲು ಬೇರೆ, ಆ ಬಿಸಿಲಿಗೆ ಅದನ್ನೆಲ್ಲ ಹಾಕಿ ನಮ್ಮ ಬಾಡಿ ಎಲ್ಲ ಗಜ್ಜಿ ಬಿಚ್ಚಿ ಹೊಲಸೆತ್ತು ಗಬ್ಬೆಬ್ಸಿ ಬಿಡೋದು. ಈಗಾದ್ರೂ ಹಂಗ ಮಾಡ್ತಾರ ಊರಲ್ಲಿ. ನಾವು ಬೆಂಗಳೂರಿಗೆ ಬಂದ್ವಲ್ಲ, ಏನು ಮಾಡಕ್ಕಾಗಲ್ಲ. ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಆಡ್ತಾರೆ. ಒಂದು ಎರಡು ಕಲರ್ ಹಿಂಗೆ ಹಾಕ್ಯಂಡ್ ಆದ್ರೆ ಒಂಥರ ಚೆನ್ನಾಗಿರುತ್ತೆ. ಆದ್ರೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂತೀವಿ ಬೆಂಗಳೂರಿಗೆ ಬಂದು. ಯಾವ ಹಬ್ಬ ಇಲ್ಲ, ಏನೂ ಇಲ್ಲ. ಹೋಳಿ ಹಬ್ಬ ಎಕ್ಸ್ಪೆಷಲಿ ಹಬ್ಬದಲ್ಲಿ ಎಷ್ಟು ಚಂದ ಎಲ್ಲ ಫ್ರೆಂಡ್ಸ್ ಎಲ್ಲ ರಿಯೂನೈಟೆಡ್ ಆಗಿ ಮಜಾ ಮಾಡ್ಕೊಂಡು ಲಾಸ್ಟ್ಗೆ ಆ ಕೆರೆಗೋ ಅಥವಾ ಹಳ್ಳಕ್ಕೆ ಹೋಗಿ ಅಲ್ಲಿ ಹಳ್ಳದಲ್ಲಿ ಸ್ನಾನ ಮಾಡೋದು ಸ್ವರ್ಗ ಇದ್ದಂಗಿರೋದು. ಬೆಂಗಳೂರಿಗೆ ಬಂದು ಯಾವುದೂ ಇಲ್ಲ. ಇಲ್ಲಿ ಕೆರೆನೂ ಇಲ್ಲ, ಬಾವಿನೂ ಇಲ್ಲ, ಯಾವುದೂ ಇಲ್ಲ. ಬಟ್ ಆದರೆ ಏನು ಮಾಡೋಕ್ಕಲ್ಲ, ಇಲ್ಲಿ ಕೆಲಸ ಮಾಡ್ಕೊಂಡಿರ್ತೀವಿ, ಕೆಲಸ ಮಾಡ್ಕೊಂಡಿರ್ಬೇಕು. ನೀವು ಆಡ್ತಾ ಇದ್ರೆ ಆಡಿ, ಹ್ಯಾಪಿ ಹೋಳಿ. ಆದರೆ ಜಾಸ್ತಿ ಕಲರ್ ಎಲ್ಲ ಯೂಸ್ ಮಾಡಿ ಗಿಂಬರ್ ಎಲ್ಲ ಹಾಕಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಆಡಿ, ಎಂಜಾಯ್ ಮಾಡಿ, ಫ್ರೆಂಡ್ಸ್ ಜೋಡಿ ಮಜಾ ಮಾಡಿ. ಹ್ಯಾಪಿ ಹೋಳಿ.